ಗೋಕಾಕ ತನಕ ಬಂದ ಗೆಳತಿ ಕೊಡಿಸಿದ್ದೆ ನಿನಗ ರೋಜ ನೀ ಹಲೋರ ಸಾಕ ಮೊಬೈಲ್ ಆಗತ್ತಿದ್ರೆ ಫುಲ್ಲ ಚಾರ್ಜ ಒಮ್ಮಿನ ಬೇಡನ ಒಡದಂಗಾದ ಗೆಳತಿ ಎದಿಯ ನಗಾದ ₹1 ಇದ್ದಾಗ ನನ್ನ ಜೋಡಿ ಮಾಡಿದಿ ನೀನು ಮಜ ಮೈ ಮೇಲೆ ಬಂದ ಮೇಲೆ ಕೊಟ್ಟ ನೋಡಕ ಹತ್ತಿ ನೀನು ಮೋಜ ಹಣತಿಸಿ ರಾಜ ರಾಜ ಮುಖದ ಮ್ಯಾಗ ಅಂತೂ ನಮ್ಮ ವಿಶ್ವನಾಥ್ ತಪ್ಪರ್ ಲಗ್ನ ಬಹಳ ಜಬರ್ದಸ್ತ್ ಆಗತ್ತಿದ್ರೆ ಎಷ್ಟು ಕಾರ ಎಷ್ಟು ಜನ ಎಷ್ಟು ಬೈಕ ಗಾಡಿ ಹತ್ತಕ್ ಜಾಗ ಇರ್ಲಾರ್ಕಾಗಿ ಹೈಸ್ಕೂಲ್ ಗ್ರೌಂಡ್ ಆಗ ಪಾರ್ಕಿಂಗ್ ಮಾಡಿದೀವ್ರಿ. ನಮ್ಮ ಅಪ್ಪರಿಗೆ ಅಮ್ಮರಿಗೆ ಬಂದ ಗಿಫ್ಟ್ ಹೊಡೆದೊಂದು ಕೋಣೆ ತುಂಬಿಟ್ಟತ್ರಿ ಅಪ್ಪ. ಊಟದ ವ್ಯವಸ್ಥೆ ಅಂದ್ರೆ ವ್ಯವಸ್ಥೆ ರೀ ನಮ್ ಶ್ರೀಧರ್ ಅಪ್ಪರ್ದು. ಕೇಸರಿ ಬಾತ್, ಜಿಲೇಬಿ, ಎಗ್ ರೈಸ್, ಚಿಕನ್ ರೈಸ್, ಪೌವಾ ಬಿರಿಯಾನಿ. ಆಹಾ ಈಗ ನೆನೆಸ್ಕೊಂಡ್ರ ಬಾಯಾಗ ನೀರು ಬರ್ತಾವ್ರಿ, ಬಾಯಾಗ ನೀರ. ನಮ್ಮ ಅಪ್ಪ ಅಮ್ಮರ ಜೋಡಿ ನೋಡಿದ್ರ ಸಾಕ್ಷಾತ್ ಮಿಯಾ ಖಲೀಫಾ ಜಾನಿಸಿ ನೋಡಿದಾಗ ಆಕತ್ರಿ. ನಮ್ಮ ಚಿನ್ನಿ ಮ್ಯಾಗಿನ ಒಳಗ ಚಿಂಗ್ ಹೊಂಟಾಗಲ್ಲ. ನಾನು ಒಟ್ಟು ಹೋಗಿ ಚಿನ್ನಿ ಅಂತ ಹೂವಿನ ಹಬ್ಬ ಮಾಡ್ಕೊಂಡ ಆಕಿನ ರೇಟ್ ಕೇಳ್ಕೊಂಡ ಬರ್ತೀವಿ ಇವತ್ತು. ನೋಡಿದರ ನಿನ್ನ ಕ್ಯಾರ ಇಲ್ಲಾರ ನನ್ನ ಕಿರಣಗ ಬಂದಾರ ಎಷ್ಟರ ಮಾಡತಿ ವಯ್ಯಾರ ನೋಡಿ ಅಲ್ಲಿ ನೋಡು, ಆ ಗುಲಾಬಿ ಹೂವಿನ ಮಧ್ಯೆ ಕುಳಿತ ದುಂಬಿ ತನ್ನ ರೆಕ್ಕೆಯನ್ನು ಕುಣಿಸುತ್ತಾ ಹೇಗೆ ಮಕರಂದವನ್ನು ಹೀರಿ ಆನಂದಿಸುತ್ತಿದೆ ನೋಡಿದ್ಯಾ? ಹೌದು ರೀ, ಹೂವಿನ ಮಧುವನ್ನು ಹೀರಿ ದುಂಬಿ ಕಾಲ ಕಳೆಯುತ್ತಿರುವಾಗ ಹೂವಿನ ಹುಟ್ಟು ಸಾರ್ಥಕವಾಗುತ್ತದೆ. ಅಷ್ಟೇ ಅಲ್ಲ, ದುಂಬಿಯ ಬರುವಿಕೆಗಾಗಿ ಹೂವು ಕಾಯುತ್ತಿರುತ್ತದೆ. ಆ ಮೋಹಕವಾದ ಹೂವು ಇತರರ ಸಂತೋಷದಲ್ಲಿ ತನ್ನ ಹುಟ್ಟಿನ ಸಾರ್ಥಕತೆಯನ್ನು ಹೊಂದಿರುತ್ತದೆ. ಗಿಡದಲ್ಲಿ ಮೊಗ್ಗಾಗಿ ಅರಳಿ ಹೂವು ಆಗಿ ಆ ಗಿಡದ ಚೆಲುವನ್ನೇ ಹೆಚ್ಚಿಸುತ್ತದೆ. ಅದೇ ಹೂವನ್ನು ತಂದು ದೇವರಿಗೆ ಅರ್ಪಿಸಿ ಭಕ್ತರು ತಮ್ಮ ಭಕ್ತಿಯ ಪರಾಕಾಷ್ಠೆ ಮೆರೆಯುತ್ತಾರೆ. ಅದೇ ಗುಲಾಬಿಯನ್ನು ತಂದು ಪ್ರಿಯತಮೆಯ ಮುಡಿಗೇರಿಸಿ ಸಗ್ಗದ ಸ್ವರ್ಗ ಸುಖ ಸವಿಯುತ್ತಾರೆ. ಹೂವು ಹೇಗೆ ಪರರ ಸಂತೋಷಕ್ಕೆ ಸೇವೆಗೆ ಇದೆಯೋ ಹೆಣ್ಣು ಕೂಡ ಅದಕ್ಕಾಗಿ ಹೆಣ್ಣನ್ನು ಹೂವಿಗೆ ಹೋಲಿಸಿದ್ದಾರೆ ಕವಿಗಳು. ಇಲ್ಲ ರೀ, ಹೂವಿನ ಹುಟ್ಟು ನಿರರ್ಥಕವಲ್ಲ. 4-5 ಬಗೆಯಲ್ಲಿ ತನ್ನನ್ನು ಸಮರ್ಪಿಸಿಕೊಳ್ಳುತ್ತದೆ. ಆದರೆ ಹೆಣ್ಣಿಗೆ ಇರುವುದು ಒಂದೇ ದಾರಿ. ಪತಿಯ ಪಾದ ಸೇರಿದಾಗ, ಸ್ವಾಮಿಯ ಹೃದಯದಲ್ಲಿ ಸ್ಥಾನ ಸಿಕ್ಕಾಗ ಆ ಹೆಣ್ಣಿನ ಭಾಗ್ಯದ ಬಾಗಿಲು ತೆರೆದಂತೆ. ಸುಮಾ, ಮೃದು ಹೂವಿನಂತಿರುವ ನಿನ್ನಂತ ಕೋಮಲ ಹೃದಯದ ಸುಶೀಲ ಸಂಪನ್ನ ಸತಿ ದೊರೆತದ್ದು ನನ್ನ ಸುದೈವ. ಹುಣ್ಣಿಮೆಯ ಚಂದ್ರನಂತೆ ಪ್ರಫುಲ್ಲವಾಗಿ ಶೋಧಿಸುವ ಈ ನಿನ್ನ ಮುಖ ಕಮಲ ಸದಾ ನಾಚಿಸುತ್ತಿದೆ. ನಕ್ಕರೆ ಅಕ್ಕರೆಯಿಂದ ಗುಳಿ ಬೀಳುವ ಈ ನಿನ್ನ ಮೋಹಕ ಗಲ್ಲ, ಆ ದಂತಗಳ ಸಾಲು ದಾಳಿಂಬೆ ಬೀಜವನ್ನು ಮರೆಸುತ್ತಿದೆ. ನೀವು ಅತಿಯಾಗಿ ಹೊಗಳುತ್ತಿರುವಿರಿ ನನ್ನನ್ನು. ಈ ನಿಮ್ಮ ಹೃದಯ ವೈಶಾಲ್ಯದ ಮುಂದೆ ನಾನು ತೀರಾ ಅಲ್ಪಳು. ಹಣ ಬಂಗಾರವನ್ನ ತುಂಬಿಕೊಂಡು 100 ಸುಂದರಿಯರು ನಿಮ್ಮ ಮನೆ ತುಂಬಲು ನಿಂತಾಗ ನನ್ನಂಥ ಕಡುಬಡವಳನ್ನ ಕೈ ಹಿಡಿದಿರಲ್ಲ. ನಿಮಗೆ ಕೃತಜ್ಞತೆ ಸಲ್ಲಿಸಲು ಶಬ್ದಗಳೇ ಸಾಲುತ್ತಿಲ್ಲ ಸ್ವಾಮಿ. ಹಣ ಬಂಗಾರದೊಂದಿಗೆ ಮನೆ ತುಂಬಲು ಉಡುಪಿಗಳ ಸಾಲಿ ನಿಂತಿರಬಹುದು ನಿಜ, ಆದರೆ ನನ್ನ ಮನೆ ಮನ ಬೆಳಗಲು ಬೇರೆ ಯಾವ ಹೆಣ್ಣಿಂದಲೂ ಸಾಧ್ಯವಿಲ್ಲ. ಪುಂಗಿಯ ನಾದಕ್ಕೆ ಹಾವಿನೇಡೆಯಂತೆ ಹೊಯ್ದಾಡುವ ಈ ನಿನ್ನ ಕೇಶ ರಾಶಿ, ಸಂಪಿಗೆ ಮಗ್ಗು ಕಂಪು ಚೂಸುವಂತಿರುವ ಈ ನಿನ್ನ ನೀಳ ನಾಸಿಕ ನೀಲ ಮುಗಿಲಲ್ಲಿ ನಕ್ಷತ್ರಗಳನ್ನು ಸಹ ನಾಚಿ ತಲೆ ತಗ್ಗಿಸುವಂತೆ ಮಾಡಿದೆ ಈ ನಿನ್ನ ಸುಂದರ ದೇಹ. ಒಟ್ಟಿನಲ್ಲಿ ರಂಬೆ ಮೇನಕೆಯನ್ನು ಮರೆಸುವ ನಿನ್ನನ್ನು ಪಡೆದ ನಾನೇ ಭಾಗ್ಯವಂತ. ನೋಡಿ, ಮಲ್ಲಿಗೆ ಮಾಲೆಯಲ್ಲಿರುವ ನಾರಿನ ತೆರದಿ ನಾನಿರುವೆ. ಮಾಲೆಯಿಂದ ನಾರು ಬೇರ್ಪಟ್ಟರೆ ಅದಕ್ಕೆ ಬೆಲೆಯುಂಟೆ. ಕಡು ಬಡತನದಲ್ಲಿ ಕಷ್ಟದ ಕಣ್ಣೀರಿನಲ್ಲಿ ಕೈ ತೊಳೆಯುತ್ತಿದ್ದ ನಾನು ನನ್ನ ಅಣ್ಣನಿಗೆ ನಿಮ್ಮಂಥವರ ವರ ಸಾನ್ನಿಧ್ಯ ಸಿಗುತ್ತದೆ ಅಂತ ಕನಸಿನಲ್ಲಿಯೂ ಕಂಡಿದ್ದೇನೆ. ಸುಮಾ, ನನ್ನನ್ನು ನೀನು ಮದುವೆಯಾಗುತ್ತೀಯಾ ಅಂತ ನಮ್ಮ ಮನೆಗೆ ಬಂದು ಕೇಳಿದಾಗ ನಾನು ಕನಸಿನ ಮನೆಯಲ್ಲೇ ಪ್ರವೇಶಿಸಿದ್ದೆ. ಅಷ್ಟೇ ಅಲ್ಲ, ನೀವು ಕೊಟ್ಟ ಮಾತಿಗೆ ತಪ್ಪದಂತೆ ನನ್ನ ಕೈ ಹಿಡಿದು ಸಮಾಜದಲ್ಲಿ ಆದರ್ಶ ವ್ಯಕ್ತಿ
ಭೇಟಿಯಾದ್ರಲ್ಲ, ನಿಮ್ಮ ಕೈ ಹಿಡಿದ ನಾನೇ ಧನ್ಯಳು. ಸುಮ್ಮ, ನೀನು ನನ್ನ ಹೃದಯ ಮಂಜನಿಧಿ ಬಾಳೆ ಬೆಳಗುವ ಭಾಗ್ಯ ದೇವತೆ. ನೀ ನನ್ನ ಬಾಳಿನ ಮಾಣಿಕ್ಯ ರತ್ನ. ನಿನ್ನ ನಗು ಒಂದು ಕೆಂಗುಲಾಬಿ ಹೂ ಜಗತ್ತಿನ ಸೌಂದರ್ಯ ಸೃಷ್ಟಿಯನ್ನು ಸೂರೆಗೊಂಡು ಸೌಂದರ್ಯವತಿಯರ ಸಾಲಿನಲ್ಲಿ ಮೊದಲಿಗಳಾಗಿ ನಸು ನಗುತ್ತ ನಿಲ್ಲುವಂತಿದೆ ಈ ನಿನ್ನ ಸುಂದರ ಮುಖಕಮಲ. ಸುಮ, ಕೋಗಿಲೆಯನ್ನು ನಾಚಿಸುವ ನಿನ್ನ ಸುಮಧುರ ಕಂಠದಿಂದ ಒಂದು ಸುಂದರ ಹಾಡು ಹೊರಟಾಗ ನನ್ನ ಮನಸ್ಸು ಮಾನಸ ಸರೋವರಕ್ಕೆ ಹಿತವಾಗಿ ತಿನ್ನುತ್ತದೆ. ಬೇಗ ಹೊರಹೊಮ್ಮಿಸು. ಶ್ರೀ ಹೋಗ್ರಿ, ನಿಮ್ಮ ಮುಂದೆ ನಾನು ಹಾಡಬೇಕೆ? ನನಗೆ ತುಂಬಾ ನಾಚಿಕೆ ಆಗತ್ತೆ. ನಿನ್ನ ಶ್ರೀಕಂಠ ಊಲಿತವನ್ನು ನಾನು ಹೈಸ್ಕೂಲ್ ದಿನಗಳ ನಂತರ ಕೇಳೇ ಇಲ್ಲ. ನೀನು ಗ್ಯಾದರಿಂಗ್ ನಲ್ಲಿ ಹಾಡಿದ ಆ ದಿನ ನಾನೆಷ್ಟು ಸಂಭ್ರಮ ಪಡುತ್ತಿದ್ದೆ ಎಂಬುದನ್ನು ಒಮ್ಮೆ ಊಹಿಸಿಕೊಂಡು, ನೆಲ ಕಚ್ಚಿ ಮಲಗಿದ ವೀಣೆಯನ್ನು ಗಾನ ಸರಸ್ವತಿ ಶಾರದೆ ಹಿಡಿದೆತ್ತಿ ಆ ತಂತಿಯನ್ನು ಮೀಟಿದಾಗ ಜೇಂಗರಿಸುವಂತೆ ನಿನ್ನ ಸುಮಧುರ ಕಂಠದಿಂದ ಒಂದು ಸುಂದರ ಹಾಡು ಹೊರಟಾಗ ನನ್ನ ಮನಸ್ಸು ತಲ್ಲಣಗೊಳ್ಳುತ್ತದೆ.